ತಪ್ಪೇನಿಲ್ಲ. ಅದಕ್ಕೆ ನಮ್ಮ ತಾಳಿಕೋಟೆ ರಾಜ ಅವರು ಒಂದು ಮಾತು ಹೇಳ್ಯಾರ, ಬ್ರಾಂಡಿ ಕುಡ್ದವ ಬ್ರಹ್ಮನ ಮಗ ಅಂತ. ಬ್ರಾಂಡಿ ಕುಡ್ದವ ಶಿವನ ಮಗ ಅಂತ. ಗಂಟ್ರಿ ಕುಡ್ದವ ಕೆಟ್ಟನ ಮಗ ಅಂತ. ಆದ್ರ ಈ ಜಗತ್ನಾಗ ಯಾ ನನ್ನ ಮಗ ಕುಡಿದ ನಿಷೇಧಾಗ ಹೆಂಡತಿಗೆ ಹೋಗಿ ಯಾವ ಅನ್ನೋದು ಕೇಳಿದ ಇಲ್ಲ. ಅದಕ್ಕ ನೋಡ್ರಿ ನಾನು ಮಾತ್ರ ಕುಡ್ದಾಗ ಯಾ ನನ್ನ ಮಗ ಅಂಜ ಮಗನ ಸಿಗರೇಟ್ ಸೇವಕರ ಬಿಡ್ಲೆ ಮಗನ. ಓಲಿ ನನ್ನ ಮಗನೇ, ನಾನೇ ನಿಮ್ಮ ದನಿ. ಯಾಕೆಲ್ಲದು ಗಣಿತು ನಾನೇ ಮಾಡಲಿ ಹುಚ್ಚ ಹುಚ್ಚು ಬಂದು ಹುಡುಗಿಯರ ಜೊತೆ ನುಚ್ಚು ಹಂಗ ತಿರ್ಗಾಳ ನನ್ನ ಮಗನ್ ನಾನೇ. ನನಗ ಲೇ ಅಂತ ಹಳೆ ಮಳ್ಳ ಹಳೆ ಮಳ್ಳ ಹೇಳೋರ್ ಸುಳ್ಳ. ಈ ಊರಿಗೆ ದೊಡ್ಡ ಕಳ್ಳಿ ಕಂಡಿದ್ದೀವಿ ಮಗನಿಗೆ. ನಾನೇನು ಬೆಳಗ್ಗೆ ನಿನ್ನ ಮೊತ್ತ ನೋಡ್ಬಾರ್ದು ನೋಡಿದ್ ನಮ್ಮ ಮಗ ಒಂದು ತಾಸ ತೆಗೆದು ಈ ಊರ ಕೈ ಅಯ್ಯಪ್ಪ ನಮ್ಮ ಕಳೆಯ ನಿಜವಾಗಿ ಮಾತಾಡ್ತೀನಲ್ಲೇ ಮಗಳೇ. ದಳರ ತಪ್ಪಾತ್ರಿ ಇದು ಒಂದ್ಸಲ ನಿಮ್ ತಮ್ಮ ಅಂತಂದ್ರೆ ನನ್ನ ಕ್ಷಮಾ ಮಾಡಿ ಒಳ್ಳೆ ಅಂತಲೇ. ಓಕೆ, ಈ ಜಂಗಲಿನಿಂದ ಬರೋ ಗಂಟಿ ಸರ ಲೆಕ್ಕ ತಗೊಂಡೇನು? ಈ ಜಂಗಲ್ನಲ್ಲಿ ಬರುವಂತ ಎಲ್ಲಾ ಲೆಕ್ಕಗಳನ್ನು ಸರಿಯಾಗಿ ತಗೊಂಡಿದ್ದೀನ್ರಿ. ದೊಡ್ಡ ಅಮ್ಮವ್ರೇನ್ ಸತ್ತಿಲ್ಲ, ಅಮ್ಮವ್ರೇನು ಹಿಂಗ್ ಬಂದ್ರೆ ಹೆಂಗ ಹಾಕೋದು ನೋಡಿ
ಅದು ಯಾವುದು ಲೆಕ್ಕ ತಗೊಂಡಿಲ್ಲ ನೋಡ್ರಿ. ಬರೀ ನಿಮಗೆ ಜಮಾ ತಗೊಳ್ಳೋದು ಬರ್ತೀನಿ ಹೊರತು ವಿಮಾ ಕೊಡೋದು ಕಲಿತಿಲ್ಲವೇ? ಇದು ಯಾರ ತೋಟದಲ್ಲಿ ಅರಳಿದ ಪುಷ್ಪ? ಇದು ನಿಮ್ಮ ತೋಟದಲ್ಲಿ ಅರಳಿದ ಪುಷ್ಪ ರೀ. ಅದ ಇದು ಮಾತ್ರ ನಿಮ್ಮ ನ್ಯಾದ್ರಿಗೆ ಬಿದ್ದಿಲ್ಲ ನೋಡ್ರಿ. ಅಂದರೆ ದಣರ ಸತ್ತೋರ್ಲವ ನಿಮ್ಮ ಹಿರಿಯಲ್ಲವನ ರತ್ನಾವರ ತಂಗಿ ರಂಜನಾ ಅಂತ. ಆದ್ರ ಇನ್ನು ಕಾಲೇಜ್ ಓದಕತ್ತಾಳ್ರಿ. ಆದ್ರ ದಣರ ನಮ್ಮ ಚಿಕ್ಕ ದಣರ ಅದಾಳ್ರಿ, ಅವ್ರಿಗೆ ಬಹಳ ಬೇಕಾಗೈತಿ ನೋಡ್ರಿ. ದಣರ ಇಲ್ಲೇ ಗಜೇಂದ್ರಗಳ ರೋಡಿಗೆ ಶೆಟ್ಟಿಸ್ ರೆಸ್ಟೋರೆಂಟ್ ಅಂತ ಓಪನ್ ಮಾಡ್ಯಾರ್ರಿ. ಅಲ್ಲಿ ಎಲ್ಲರೂ ಊಟ ಜಬರ್ದಸ್ತ್ ಕೊಡ್ತಾರ ಬಂತಾರ್ರಿ. ನಾನು ಒಂದ್ ಕೈ ನೋಡ್ಕೊಂಡು ಬಂದ್ಬಿಡ್ತೀನಿ. ಅಲ್ಲಿ ತರ ನಿಮ್ದು ಏನೇನೈತೋ ಎಲ್ಲ ಬಿಗೇರ್ಸಿರಿ. ಆಮೇಲೆ ಬಂದು ನಿಮ್ ಕಾಪಲ್ಲಿ ಹಾಕೊಳ್ಳಿ.